गरुडध्वज उत्तिष्ठ कमलाकान्त त्रैलोक्यं मङ्गलम्
ಎಂಟ್ರಿ ಕೊಟ್ಟ ಆಯ್ತಲ್ಲ ಈ ಊರಿನ ಜನನ ಬಾಯಿ ಬಿಡ್ತಾ ಇರ್ಬೇಕ ಜಲ್ದಿ को कहते हैं मुझे दिल को राह कहते हैं खींचने वाले भाव दूर करना कहते हैं ಇದೊಂದು ಕಲಿಯುಗ ಈ ಕಲಿಯುಗದಲ್ಲಿ ರುದ್ರ ನೌತನ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಕುರುಡು ಕಾಂಚವನ್ನು ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಈ ಭಾರತೀಯರ ಬಡ ಹೆಣ್ಣು ಮಕ್ಕಳು ಈ ಜಗತ್ತಿಗೆ ಅನ್ನ ಕೊಡುವ ದೇವರಾದ ಸಿಡಿಲಿಗೆ ಬಡದ ಮರದಂತಾಗಿದೆ ಈ ಬಡವನ ಬದುಕು ಅಷ್ಟ ಯಾಕೆ ಹೆಣ್ಣು ಆ ಧರ್ಮವನ್ನು ತುಳಿದು ಕಾಲಗಟ್ಟದಲ್ಲಿ ಮೆಟ್ಟಿ ನಿಂತಿದ್ದಾನೆ ಈ ಕಲಿಯುಗದ ಕಾರಣ ಇಂದು ಈ ಊರಿನಲ್ಲಿ ನಡೆಯುವ ಸರ್ದಾರಿಗೆ ಸೆಟ್ಟು ಹೊಡೆದು ನಿಂತು ಬಂದಿದ್ದಾನೆ ಈ ಕಲಿಯುಗದ ಕಾರಣ ಈ ಕರ್ಣ ಕೊಟ್ಟ ಮಾತು ಇಟ್ಟ ಹೆಜ್ಜೆ ಯಾವತ್ತು ತಪ್ಪೋದಿಲ್ಲ ತಪ್ಪದಾರ ಮಾತ್ರ ಬಿಡಕ್ಕಾಗಂಗಿಲ್ಲ ದಾರಿಲಿ ಗೂಳಿ ನಿಂತಾಗಿ ನಿಂತ್ಕೊಂಡಿದ್ಯಲ್ಲ ಓಹೋ ನಿನ್ನೆ ನೋಡಿದ್ರೆ ಅರ್ಥವಾಗುತ್ತೆ ನೀನಂತೂ ಹರಿಯದ ಹುಡುಗಿಯರ ಕಂಡ್ರೆ ಜೊಲ್ಲು ಸರಸುವ ನೀನೊಬ್ಬ ಕಾಬಕ ಅಂತ ಏ ಕಲಿಯುಗದ ಕಾಮಿನಿ ಹೆಣ್ಣೆ ಹುಟ್ಟುವ ಪ್ರತಿಯೊಂದಿಗೂ ಒಂದು ಗಂಡು ಒಂದು ಹೆಣ್ಣು ಮಕ್ಕಳೊಂದು ಮಾನವತೆಯನ್ನು ಕೊಟ್ಟು ಬೆಳೆಸಿದ್ದಾರೆ ಈ ಸಮಾಜದ ತಂದೆ ತಾಯಿಗಳು ಅಂದಾಗ ನಿನ್ನಂತ ಅರ್ಧ ಮುರ್ಧ ಬಟ್ಟೆಯನ್ನು ಕಟ್ಕೊಂಡು ಬಂತಿರು ನಿನ್ನಂತ ದೇಹ ತೋರಿಸುವ ನಿನ್ನಂತ ಹೆಣ್ಣಿಗಳಿಂದಲ್ಲ ಈ ಕಲಿಯುಗದಲ್ಲಿ ಈ ಭಾರತೀಯ ಸಂಸ್ಕೃತಿ ಉಳಿದಿರುವುದು ಅಲ್ಲಿ ಬಡ ಹೆಣ್ಣು ಮಕ್ಕಳಿಂದ ಹೊರತು ನಿನ್ನಂತ ಸಿಟಿ ಸುತ್ತುವ ಲೇಡಿಗರಿಂದ ಅಲ್ಲ ಏನ್ ಬೊಗಳ್ತಾ ಇದ್ಯಾ ಹಾಗಾದ್ರೆ ಹೆಣ್ಣು ಮಕ್ಕಳು 4 ಗೋಡೆಗಳ ಮಧ್ಯೆ ಜೀವನ ಮಾಡ್ಬೇಕಾ ಹಾಗಾದ್ರೆ ಆ ಹೆಣ್ಣಿಗೆ ಸ್ವಾತಂತ್ರ್ಯ ಇಲ್ವಾ ಅದು ಅಲ್ಲದೆ ನಮ್ಮಂತ ಸೌಂದರ್ಯತೆಯನ್ನು ಮುಚ್ಚಿಡ್ಬೇಕಂತ ಹೇಳ್ತಾ ಇದೆಯಾ ಲೇ ಸೌಂದರ್ಯ ಲೇ ಏ ಕಲಿಯುಗದ ಕಾಮಿನಿ ಹೆಣ್ಣೆ ಕೇಳು ಈ ಸಂಸ್ಕೃತಿಯ ಸ್ಕೃತಿಯನ್ನು ನೀನಂತ ಅರ್ಧ ಮುರ್ಧ ಬಟ್ಟೆಯನ್ನು ತೊಟ್ಟು ಬಂದ ನಿಂತರೆ ಸೌಂದರ್ಯಕ್ಕೆ ಬೆರಗ ಬರುವುದಿಲ್ಲ ಆಧಾರದ ಭಾವನೆ ಬರುವುದು ಮಾತ್ರ ಮರ್ಯಾದೆಡ ದೂರ ಸರ್ದು ನಿಂತು ಮಾತಾಡೋ ಪಾಪಿ ಹೆಣ್ಣೆ ಮಾತಿಗೆ ಬೆಲೆ ಕೊಡ್ತಾ ನಿನ್ನಂತ ಹುಚ್ಚರಾಗಿ ನಡೆದುಕೊಂಡ್ರೆ ಈ ಹೆಣ್ಣಿನ ಮಾತಿಗೆ ಬೆಲೆನೇ ಇಲ್ಲ ಈ ಭಾರತ ಸಂಸ್ಕೃತ ಅಂತ ನಾ ತಿಳ್ಕೊತೇನೆ ಏ ಹುಚ್ಚು ಹೆಣ್ಣೆ ಕೇಳು ಈ ಭಾರತೀಯ ಸಂಸ್ಕೃತಿಯನ್ನು ಏ ಹೆಣ್ಣೆ
ದುಂಡು ಬಟ್ಟೆಯನ್ನು ತೊಟ್ಟು ನಿನ್ನಂತ ತೊಡೆ ತೋರಿಸುವ ನಿನ್ನಂತ ಹಾದರದ ಹೆಣ್ಣುಗಳು ತುಂಬಿಕೊಂಡಿದ್ದಾರೆ ಈ ಕಲಿಯುಗದಲ್ಲಿ. ಅಂದ ಮೇಲೆ ಅಷ್ಟ ಯಾಕ್ಲೆ? ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ. ಅಂದ್ರೆ ಮುಚ್ಚೋ ಬಾಯ್ನ ಏನ್ ಬೊಗಳ್ತಾ ಇದ್ದೀನಿ ನೀನು? ಅಂದ್ರೆ ಹೆಣ್ಣು ಅರ್ಧಂಬರ್ಧ ಬಟ್ಟೆ ತೊಟ್ರೆ ಹೆಣ್ಣು ತಪ್ಪು ಮಾಡ್ದಂತ ಬೊಗ್ತಾ ಇದೆಯಲ್ಲ, ಹೆಣ್ಣು ಮಾಡಿರೋ ತಪ್ಪಾದ್ರೆ ತಪ್ಪುಲೇ. ಮುಂದಿನ ಪೀಳಿಗೆಗೆ ದಾರಿ ದೀಪ ಆಗದೆ ಬೇಕಾದ ನಿನ್ನಂತ ಹೆಣ್ಣುಗಳು ಈ ಬಾರಿನಲ್ಲಿ ಕುಳಿತು ಕ್ಲಬ್ಬಿನ ಮಬ್ಬಿನೊಂದಿಗೆ ನಿನ್ನಂತ ಚಾಲಕ ಹೆಣ್ಣುಗಳು ಹುಟ್ಟಿಕೊಂಡಿದ್ದಾರೆ ಈ ಸೌಂದರ್ಯದಲ್ಲಿ. ಲೇ 9 ತಿಂಗಳ ಹೊತ್ತು ಎತ್ತು ಸಾಕಿ ಸಲುಬೇಕಾದ ನಿಮ್ಮನ್ನು ನಿಮ್ಮಂತ ಹೆಣ್ಣುಗಳ ಅರ್ಧಮುರ್ಧ ಬಟ್ಟೆಯನ್ನು ತೊಟ್ಟುಕೊಂಡು ದೇಹ ತೋರಿಸುವ ನಿನ್ನಂತ ಪ್ರದೇಶಗಳಿಂದಲ್ಲ, ಹೆಣ್ಣುಗಳಿಗೆ ಬಲ್ಲವರು ಹೇಳಿದ್ದಾರೆ, ಹೆಣ್ಣಿಗಳಿಗೆ ಹೆಣ್ಣೇ ಶತ್ರು ಅಂತ. ಮಿಸ್ಟರ್ ನೋಡು, ಹಳ್ಳಿಯಿಂದ ದಿಲ್ಲಿವರೆಗೂ ಫ್ಯಾಷನ್ ನಡೀತಿದೆ ಅಂದಾಗ ಇದೇನ ಮಹಾತ ಈ ರೀತಿ ಬಾಳ್ತಾ ಇದೆಯಾ? ಲೇ ಮುಚ್ಚು ಬಾಯ್ಲೇ ಹುಚ್ಚು ಹೆಣ್ಣೆ. ಈ ಕಲಿಯುಗದಲ್ಲಿ ನಿಮ್ಮಂತ ಭಾರತೀಯರ ಸಂಸ್ಕೃತಿಯಿಂದಲ್ಲ, ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ನಿನ್ನಂತ ಸಿಟಿ ಸುತ್ತುವ ಸೈಡ್ ಬ್ಯಾಗ್ ಹಾಕೊಂಡು ಕೊಡೊಂದು ನಿನ್ನಂತ ಲೇಡಿಗಳಿಂದಿಲ್ಲ. ನಿನ್ನಂತವರು ಸಿಟಿ ಸುತ್ತುವ ಈ ಭಾರತೀಯ ಹೆಣ್ಣು ಸಂಸ್ಕೃತಿ ಉಳಿದಿರುವುದು ಈ ಹಳ್ಳಿ ಜನರಿಂದ ಹೊರತು ಮತ್ತಾರಿಂದಲ್ಲ. ನಿನ್ನಂತವರಿಗೆ ಒದ್ದ ಬುದ್ಧಿ ಕಲಿಸುವ ಲೇ ಹುಚ್ಚು ಹೆಣ್ಣೆ. ನೋಡಿ, ದಯವಿಟ್ಟು ನಾನು ಏನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೊತಾ ಇದ್ದೇನೆ, ಬಿಟ್ಟುಬಿಡಿ ನನ್ನದು. ಲೇ ಥೂ, ನಿನ್ನ ಶೀಲದ ಜೊತೆಗೆ ಸಲಿಗೆ ಬೆಳೆಸುವ ಶಂಡನು ನಾನಲ್ಲ. ಒಬ್ಬಳ ಅದಿ ಅಂತ ತಬ್ಕೊಳಾಕು ನಾನಲ್ಲ. ಈ ಕರ್ಮ ತುಂಬಿದ ಈ ಊರಲ್ಲಿ ನಿನ್ನ ಕರ್ಮ ತುಂಬಿದ ಈ ಊರಲ್ಲಿ ಸರಿ ದಾರಿಗೆ ತರುವ ಸಾವುಕಾರ್ತಿ ಸರ್ದಾರ ನಾನು. ಕೇಳ್ಕೊತಾ ಇದ್ದೀರಿ, ನಾನು ನಿಮ್ಮ ಏನು ಮಾಡಬೇಡಿ, ನನ್ನ ಬಿಟ್ಟು ಕೊಟ್ಟು ಸುಮ್ಮನೆ ಹೊರಟೋಗ್ಬಿಡಿ. ನನ್ನ ಬಂದೂಕಿನ ಗುಂಡಿಗೆ ತಡಿಸ್ತಾರ.
ಕೈಯಲ್ಲಿ ಗುಂಡಿರುವ ಮುಂಚೆ ನೀನು ಇಲ್ಲಿಂದ ಹೊರಟು ಹೋಗು. ಊರಿಂದ ಇವತ್ತು ಯಾರ ಮುಖ ನೋಡಿರುವ ಏನು? ಊರಿಗೆ ಬಂದ ತಕ್ಷಣ ನಾನು ಮಂಗಳಾರತಿ ಮಾಡಿಸ್ಕೊಂಡೆ ಹೋಗ್ಲಿ, ಆದ್ರೆ ನಮ್ಮ ನನಗೆ ಹೇಳಿ ನಾನು ಇವಳಿಗೆ ಒಂದು ಗತಿ ಕಾಣಿಸ್ಲೇಬೇಕು.